ಸೊ ಆಫ್ಟರ್ ಒಂದು ಒಂದೂವರೆ ಕಿಲೋಮೀಟರ್ ಈ ಥರ ಬೆಟ್ಟ ಎಲ್ಲ ಹತ್ತಿದ್ರೆ ಸೊ ಪಾಪ ಸೂರ್ಯ ದಪ್ಪ ಆಗಿರೋದ್ರಿಂದ ನಡೆಯೋಕ್ಕಾಗ್ತಾಯಿಲ್ಲ, ಫುಲ್ಲು ಸ್ವೆಟ್ಟು. ಸೊ ದಯವಿಟ್ಟು ಸಣ್ಣ ಆಗೋದು ಇಂಪಾರ್ಟೆಂಟ್, ಆ್ಯಂಡ್ ಬಾಡಿಲಿ ಕೊಲೆಸ್ಟ್ರಾಲ್ ಲೆವೆಲ್ ಮೇಂಟೈನ್ ಆಗೋದು ಕೂಡ ಇಂಪಾರ್ಟೆಂಟ್. ಹೇಳು ಸೂರ್ಯ, ಇನ್ನೊಂದ್ಸಲ ಹೇಳಪ್ಪ ಏನಾಗ್ತಾಯಿದೆ ನಿಮಗೆ? ಹೇಳೋ. ಸೊ ನೋಡಿ, ಹಿಂಗಾಗುತ್ತೆ ಕತೆ ನೋಡಿ, ಹಿಂಗೆ ನಡೀತಾ ಇದ್ದಾನೆ ನಿಮ್ಮ ಹುಡುಗ, ವಯಸ್ಸು ಹುಡುಗ, ನಡೆಯೋಕ್ಕಾಗ್ತಿಲ್ಲ. ಸೊ ಅವಂದೆಲ್ಲ ಪ್ರಾಬ್ಲಮ್ಮು, ಈ ಹೊಟ್ಟೆ ಇದೆಯಲ್ಲ ಇದು. ಸೊ ಹಿಂಗೆ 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 ವೇಯ್ನ್ ಬನ್ನಿ, ನೋಡ್ಬೋದು ಹೆಂಗೆ ನಡೀತಾ ಇದ್ದಾರೆ. ದರ್ ಇಸ್ ನೋ ಎನರ್ಜಿ, ಎಲ್ಲಿ ಕೂತ್ಕೊಳ್ತಾನೆ ಒಂದು ನಿಮಿಷ ಮೇ ಬಿ ಹೋಗ್ಬೋದು, ಒಂದು ನಿಮಿಷ ಆಗಿದ ತಕ್ಷಣ ಮತ್ತೆ ನೋಡಿ ಹಿಂಗೆ. ಸೊ ನಾನು ಹಿಂದೆಗಡೆ ಬರ್ತಾ ಇದ್ದೀನಿ, ಬಟ್ ಹ್ಯಾಮ್ ಓಕೆ. ಸೊ ನಮಗೆ ನಡಿಬೋದು, ಆರಾಮಾಗಿ ನಡಿಬೋದು ಅನಿಸ್ತಾ ಇದೆ. ಸೊ ನನಗೆ ಶೇಕ್ ದ ಬ್ಯೂಟಿ ಏನಂದರೆ ಆರಾಮಾಗಿ ನಡಿಬೋದು, ಇಲ್ಲಾಂದರೆ ಹಿಂಗೆ ಬೆಟ್ಟ ಎಲ್ಲ ಹತ್ತಿ ಎನರ್ಜಿ ಹಿಂಗೆ ಕಡಿಮೆ ಮಾಡ್ಕೊಳ್ಳೋದಕ್ಕಿಂತ ಇವಾಗ ಅವ್ರಿಗೆ ಪ್ರಮೋಷನ್ ಮಾಡ್ಕೋಬೋದು. ಎನರ್ಜಿ ನೋಡಿ, ಫುಲ್ಲು ಕೋಪ ಕೋಪ ಮಾಡ್ಕೋ, ಕೋಪ ಮಾಡ್ಕೋಬೇಡ ಸೂರ್ಯ ಅವರೇ, ಇದು ದ ಪಾರ್ಟ್ ಆಫ್ ಲೈಫ್ ಅಷ್ಟೇ. ಹಿಂಗೆ ಇರೋಲ್ಲ, ನಂಗೆ ಗೊತ್ತು ಇನ್ನೊಂದು ವರ್ಷದಲ್ಲಿ ಇವರು ತುಂಬ ವೆಯ್ಟ್ ಲಾಸ್ ಆಗಿ ಚೆನ್ನಾಗಿ ನಡೀತಾರೆ. ನೋ ನೀಡ್ ಟು ವರಿ, ಬನ್ನಿ ಸೂರ್ಯ ಸರ್. ನೋಡಿ ಎನರ್ಜಿ ಇಲ್ಲ, ಎನರ್ಜಿ ಇದೆಯಾ ನೋಡಿ ನೋಡಿ, ಹಿಂಗೆ ಹತ್ತು ಇಷ್ಟ ಆಯ್ತು ಹತ್ತು ತರೋದು. ಸೊ ತುಂಬ ಜನ ವೆಯ್ಟ್ ಲಾಸ್ ಮಾಡ್ಕೊಳ್ಳಲ್ಲ, ಸೊ ಬಾಡಿಗಡೆ ನಾರ್ಮಲ್ ಫ್ಯಾಟ್ ಇರೋಲ್ಲ. ಸೊ ಯಾವಾಗ ಬಾಡಿಗಡೆ ಫ್ಯಾಟ್ ಲೆವೆಲ್ ಜಾಸ್ತಿ ಆಗುತ್ತೆ ಆ್ಯಂಡ್ ಏಜ್ ಏನೋ ಕಡಿಮೆ ಇರುತ್ತೆ, ಬಟ್ ಏಜ್ ಕಡಿಮೆ ಇದ್ದರೂ ಕೂಡ ತುಂಬ ಇಂಪಾರ್ಟೆಂಟ್, ಬಾಡಿಗೆ ಯಾವಾಗಲೂ ಫ್ಯಾಟ್ ಲೆವೆಲ್ ಕಡಿಮೆ ಇರಬೇಕು. ಯಾವಾಗ ಬಾಡಿಲಿ ಫ್ಯಾಟ್ ಲೆವೆಲ್ ಜಾಸ್ತಿ ಆಗುತ್ತೋ ಸೊ ಇದೇ ಥರ ಕುತ್ತೆ ಇರಬೇಕು, ಇಂಪಾರ್ಟೆಂಟ್. ಸೊ ಮೇಕ್ ಶೋರ್ ನೀವು ಲೈಫ್ ಒಂದೇ ಸಲ ಬರೋದು, ಸೊ ಒಂದು ಲೈಫಲ್ಲೆಲ್ಲ ಎಂಜಾಯ್ ಮಾಡಬೇಕು. ತುಂಬ ಸುತ್ತಾಡೋಕ್ಕೆ ಎಷ್ಟೊಂದು ಜಾಗಗಳಿದೆ, ಸೊ ಇಟ್ಸ್ ಅ ಗಾಡ್ ಗಿಫ್ಟ್, ಗಾಡ್ ಗಿಫ್ಟ್ ಕೊಟ್ಟಿದ್ದಾನೆ ನಮಗೆ ಇದೆಲ್ಲ ನೋಡಿ ಸುತ್ತಾಡೋದಕ್ಕೆ. ಬಟ್ ಆದರೆ ನಾವು ಈ ಥರ ಮಾಡಿಕೊಂಡ್ರೆ